ನಿನ್ನ ಅನುಮತಿಯನ್ನು ಪಡೆದುಕೊಂಡು ಮಲಪ್ರಭ ನದಿಗೆ ಸ್ನಾನಕ್ಕೆ ಹೋದಾಗ ಏನಾಯಿತು ಗೊತ್ತೇ? ಅಯ್ಯೋ, ಯಾವುದೋ ಒಂದು ಮೊಸಳೆಯೋ ಎನ್ನನ್ನು ನುಂಗಲು ಪ್ರಯತ್ನಿಸಿತು. ಸಮಯಕ್ಕೆ ಸರಿಯಾಗಿ ಈ ಮುನಿವರರ ಬಂದು ಎನ್ನ ಪ್ರಾಣವನ್ನು ಉಳಿಸಿದರು. ತಂದೆ, ಅವರನ್ನು ನಿನ್ನ ಬಳಿಗೆ ಕರೆದುಕೊಂಡು ಬಂದ್ರೆವೇನೋ, ಆಧರಿಸಿ ಸತ್ಕರಿಸಬೇಕೆಂದುಕೊಂಡ್ರೆವೇನೋ. ಕಂಡಿಯ ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ. ಆಹೋ ಮುನಿಪೂಜ್ಯರೇ, ನಿನಗೆ ಎಲ್ಲ ಅನಂತ ಅನಂತ ವಂದನೆಗಳು. ಮೇಲೆ ಕೇಳು ರಾಜ. ಆಹೋ ನಾ ಮುನಿಪೂಜ್ಯರೇ, ರಾಜ, ನನ್ನ ಏಕೈಕ ಕುವರಿಯಾದ ರೇಣುಕಾ ದೇವಿಯನ್ನು ಸಂರಕ್ಷಣೆ ಮಾಡಿ ಪ್ರಾಣಾಪದಿಂದ ಪಾರು ಮಾಡಿದ ತಮ್ಮ ಉಪಕಾರಕ್ಕೆ ನಾ ಜನ್ಮ ಚಿರಬಿಡಿ. ಇರ್ಲಿ ರಾಜ. ಆಹೋ ಮುನಿಪೂಜ್ಯರೇ, ನಿಮ್ಮ ಈ ಮಹಾಸಾದ ಉಪಕಾರವನ್ನು ನಾನೆಂದು ಮರೆಯಲಾರೆ. ದೇವಿಯ ವರಪ್ರಸಾದದಿಂದ ಜನಿಸಿದ ಎಲ್ಲ ಸುಧಾದ ರೇಣುಕಾ ಪೂಜ್ಯರ ಪಾದಕ್ಕೆ ವಂದಿಸಿ ಪ್ರಸಾದಕ್ಕೆ ವ್ಯವಸ್ಥೆ ಮಾಡು ಮಗಳೇ. ನಾನು ಆದಿ ದೇವತೆಯಾದ ಮಹೇಶ್ವರಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಬರುವುದು ಈಗಲೇ. ಇದೇನು ಆಶ್ಚರ್ಯ! ನಿನ್ನಿನ ರಾತ್ರಿ ಒಂದು ಸುಂದರವಾದ ಕನಸು ಕಂಡೆನು. ಕನಸಿನಲ್ಲಿ ಒಂದು ಪ್ರತಿಬಿಂಬವನ್ನು ನೋಡಿದೆನು. ಆ ಪ್ರತಿಬಿಂಬ ಈ ಜಮದಗ್ನಿ ಇರಬಹುದೆಂದು ತಿಳಿದುಕೊಂಡೆನು. ಆಗಲಿ, ನನ್ನ ಮನದ ಅಪೇಕ್ಷೆಯಲ್ಲಿ ಇವರಲ್ಲಿ ಹೇಳಿಕೊಳ್ಳುವೆ. ದೇವಾ, ಹೇಳುವೆನು ಕೇಳು. ಚೆನ್ನಾಗಿ ಹೇಳು. ಮುನಿಯೇ ಭಾಗ್ಯ ಸಿರಿಯೇ, ಮುನಿಯೇ ಭಾಗ್ಯ ಸಿರಿಯೇ, ನಿನ್ನಿನ ರಾತ್ರಿ ಒಂದು ಸುಂದರವಾದ ಕನಸು ಕಂಡೆನು. ಕನಸಿನಲ್ಲಿ ನಿಮ್ಮನ್ನು ವ್ಯಾಮೋಹ ಪಟ್ಟೆನು. ಸತಿಸಾರವನ್ನು ನೀಡಬೇಕೆಂದು ಬೇಡಿಕೊಳ್ಳುವ ದೇವ ಮಹಾನುಭಾವ. सुखा रेणुका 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 मोहमय रेणुका सुखा मोहमय रेणुका सुखा मोहमय रेणुका सुखा रेणुका रेणुका
ಮೋಹಮಯವೋ ರೇಣುಕಾ, ಕಾಶ್ಮೀರದ ರಾಜನ ಕೋರಿ ಇದೇನು ಮಾತಿನ ಬರೀ ನೀನು ನನ್ನ ಆಶ್ರಮವಾಸ ಬಯಸದಂತಿದೆ, ನನ್ನ ಬಾಳ ಸಂಗಾತಿಯಾಗಲು ನಿನ್ನ ಮನ ಒಪ್ಪಿದಂತಿದೆ. ಆದರೆ ನಿನ್ನ ಅದು ಅಸಾಧ್ಯ. ಅದು ಯಾತಕ್ಕೆಂದರೆ ನಾನು ಆಶ್ರಮ ವಾಸದ ಮುನಿವರನು, ನೀನು ರಾಜಕುಮಾರಿಯು. ನೀನು ನನ್ನನ್ನು ವರಿಸಲು ಒಪ್ಪಿರಬಹುದು, ಆದರೆ ನಿನ್ನ ತಂದೆ ತಾಯಿ ಹಿರಿಯರು ಈ ಸಂಬಂಧ ಒಪ್ಪಲಾರರು. ಮಲಾಪ್ರಭ ನದಿಯಲ್ಲಿ ನಿನ್ನ ಮೈ ನನ್ನ ದೇಹಕ್ಕೆ ತಾಕಿದಾಗಲೇ ನನ್ನ ಅಂತರಾಳವು ನಿನ್ನ ಒಲಿಮೆ ಬಯಸುತ್ತು ನಿಜ. ಆದರೆ ನಿನ್ನ ಆಶ ನಿರಾಶ ರಾಜಕುಮಾರಿ, ತಿಳಿದು ನೋಡು ಮುಂಬರುವ ಸುಖ ದುಃಖದ ದಾರಿ. ಎನ್ನ ಜೀವನ ಜೊತೆನೆ ಎನಗೆ ಭಾಗ್ಯೋದಯ ಎಲ್ಲ ಕೈ ಹಿಡಿದು ಈ ಆಶ್ರಮವನ್ನು ಸ್ವರ್ಗವೆಂದೇ ಬಾಳಿ ಬದುಕುವುದು. ರೇಣುಕಾ, ಅರಮನೆಯ ಸಿರಿ ಸುಖವು ನಮಗೆ ಬೇಕಾಗಿಲ್ಲ. ನಿಮ್ಮ ಸತಿಯಾಗಿ ಬಾಳಬೇಕೆಂದ್ರೆ ನನ್ನ ನಿರ್ಧಾರ ಎಂದಿಗೂ ಬದಲಾಗುವುದಿಲ್ಲ. ಎಂದಿಗೂ ಸಾಧ್ಯವಿಲ್ಲ ರೇಣುಕಾ. ಸಾಧ್ಯ ಮಾಡಿಕೋ ದೇವ, ನೀನೇ ಮಹಾನುಭಾವ. ರೇಣುಕ ರಾಜನ ಸುತೆ ಪರಮ ಪುನಿತೆ. ಯಾವ ಸಮಯದ ಏನು ನಡೆಯೋದು ಯಾರಿಗೂ ತಿಳಿಯಲಾರದು. ಕಂಕಣ ಬಲ ಕೂಡಿ ಬಂದರೆ ಮಾಂಗಲ್ಯ ದರ್ಶಿ ಅಕ್ಷತೆ ಹಾಕಲು ತಾಯಿ ತಂದರಿಗೂ ತಡೆಯಲಾಗದು. ದೈವ ನಿಯಮ ತಪ್ಪಿಸಲಾಗುವುದು. ರೇಣುಕಾ ದೇವ, ನೀನು ನನ್ನನ್ನು ವರಿಸಲು ಒಪ್ಪಿರಬಹುದು. ನಿನ್ನ ಜೀವನದ ಬಾಳಿನ ರೀತಿ ಆಲೋಚನೆ ಮಾಡು. ಏಕೆಂದರೆ ನೀನು ಮಹಾರಾಜನ ಮಗಳು, ಅರಸೊತ್ತಿಯ ಗದಿಯ ಮೇಲೆ ಕುಂತು ಮೆರೆಯೋಳು. ಈ ಸಂದೇಶವನ್ನು ವರಿಸಿ ಯಾತಕ್ಕೆ ವನವಾಸವಾಗಿವಿ ಎನ್ನಂಬಯಸಿ ನೀನೇನು ಸುಖ ಪಡಿವಿ. ರೇಣುಕಾ, ಮುಂದೆ ತಿಳಿದು ನೋಡು ರೇಣುಕಾ, ಬಾಳಿನಲ್ಲಿ ಬರೋದು ಆತಂಕ. ರೇಣುಕಾ, ಅರಸೊತ್ತಿಗೆ ಗತ್ತಿಗೆ ನಾನು ಎಂದೆಂದಿಗೂ ಏರುವುದಿಲ್ಲ. ದೇವ, ರೇಣುಕಾ, ನಿಮ್ಮ ಆಶ್ರಮ ಸ್ವರ್ಗ ಎಂದ ಬಾಳೆ ಬದುಕುವೆನು. ಅದು ಎಂದಿಗೂ ಸಾಧ್ಯವಿಲ್ಲ ರೇಣುಕಾ. ದೇವ, ರೇಣುಕಾ, ಮುನಿವರ್ಯ, ರಾಜಕುಮಾರಿ, ನನ್ನ ದೇಹದಲ್ಲಿ ಉಸಿರು ಇರುವವರೆಗೂ ನಿಮ್ಮ ಹೆಸರನ್ನೇ ನಾನು ಸ್ಮರಿಸುವೆನು. ಕನ್ಯೆಯ ಜಗದಗ್ನಿನಾಥ, ನೀನೇ ಪರಮ ಪುನೀತ. ಹೇಳುವನ ಕೇಳು. ಬೇಡ ವಾಸರ ಇಷ್ಟೇಕೆ ಮಾಡಬೇಡ ವಾಸರ ಇಷ್ಟೇಕೆ ಜನಗೆಲ್ಲ ಮನಸ್ಸು ಪೂರ, ಮನಸ್ಸು ಬಾಳ ಮನಸ್ಸು ಪೂರ, ಮನಸ್ಸು ಬಾಳ
ರೇಣುಕಾ, ಮುನಿವರ್ಯ, ಸಿರಿ ಸಂಪತ್ತು ತೊರೆದು ನನ್ನ ಹಿಂದೆ ಬರುವನೆಂಬ ನಿನ್ನ ಮಾತು ಸರಿಯಲ್ಲ. ಏಕೆ ಸರಿಯಲ್ಲ? ಅದು ಏಕೆಂದರೆ ಏಕೆ? ನಿನ್ನ ತಂದೆ ತಾಯಿ ಬಂಧು ಬಳಗ ಹಿರಿಯರಿಗೆ ಇದು ವಿರುದ್ಧವಾಗುವುದು. ಎಷ್ಟಾದರೂ ನೀನು ನಿನ್ನ ಆಲೋಚನೆ ಮಾಡು. ನಿನ್ನ ದುಡುಕು ಮುಂಬಳಿಗೆ ಆಗಬಹುದು ಕೆಡುಕು. ಆದ ಕಾರಣ ನಿನ್ನ ಮಾತಾ ಪಿತರ ಅನುಮತಿ ಪಡೆದು ತರವಾಯ ನಿನ್ನ ವಿಚಾರ ನಿರ್ಧಾರ ಮಾಡು. ನೀನು ನಿನ್ನ ತಂದೆಯ ಮಾತಿನಂತೆ ನಿನ್ನ ಅಪೇಕ್ಷೆ ತಿಳಿಸಿ ನಡೆಯುವುದು ಉತ್ತಮವಾಗಿ ಕಾಣುವುದು ರೇಣುಕಾ. ಹಾಗಾದ್ರೆ ಮಾತ್ರ ನಿನ್ನ ಮನದಾಶ ಸಾರ್ಥಕ. ಮುನಿವರ್ಯ, ರೇಣುಕಾ, ಹೇಳಿದರೆ ಕೇಳು. ಚೆನ್ನಾಗಿ ಹೇಳು. ಹೇ ಮುನಿವರ, ವಜ್ರದಿ ಮೃದುವನ್ನು ಹುಡುಕುವಂತೆ ರೇಣುಕಾ, ವಜ್ರದಿ ಮೃದುವನ್ನು ಹುಡುಕಿದಂತೆ ನನ್ನ ಮನವನ್ನು ಶೋಧನೆ ಮಾಡುತ್ತಿರುವಿರ. ಬಂಧು ಬಳಗ ಸಿರಿ ಸಂಪತ್ತು ಎಲ್ಲವೂ ನಿಮ್ಮ ಮುಂದೆ ಶೂನ್ಯ. ನಿಮ್ಮ ಚರಣದಾಸೆಗೆ ಬರುವುದಕ್ಕೆ ಸಿದ್ಧಳಾಗಿರುವಳು ಈ ರೇಣುಕಾ, ಕಂಡಿಯ ದೇವ ಮಹಾನುಭಾವ. ರೇಣುಕರಾಜ, ರೇಣುಕರಾಜ, ಇಷ್ಟಾರ್ಥ ಸಿದ್ಧಿರಸ್ತು ಮೇಲೆ ಕೇಳು ರೇಣುಕಾ. ಬಂದ ಕಾರ್ಯ ಏನು ಮನಪೂರ್ವಕ? ಜನಕ, ಮಗಳ ರೇಣುಕಾ, ಹೇಳುವರ ಕೇಳು. ಅದೇನು ಚೆನ್ನಾಗಿ ಹೇಳು. ಆಲಿಸೋ ಎನ್ನ ವಾಕ್ಯವ, ನಯ ಸಂಕಲ್ಪವ, ನೀರೇ ಮುಖೆಯ ಉದಯದೆ ಬೋಲವ, ನೀರೇ ಮುಖೆಯ ಉದಯದೆ ಬೋಲವ, ಆಲಿಸೋ ಎನ್ನ ವಾಕ್ಯವ, ಜನಕ, ಮಗಳೇ ರೇಣುಕಾ, ಎನ್ನ ಅಂತರಾಳದಲ್ಲಿ ದಿವ್ಯ ಮೂರ್ತಿ ಜಮದಗ್ನಿ ಮುನಿವರನ್ನು ಬಂಧಿಸಿರುವೆನು. ಏನು ಮಾತನಾಡುವ ಮಗಳೇ? ನನ್ನ ನಿರ್ಧಾರ ಎಂದಿಗೂ ಬದಲಾಗುವುದಿಲ್ಲ ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ. ಹೇ ನಂದನೆ, ನಿನ್ನ ಬುದ್ಧಿಗೆ ಮಂಕು ಕವಿತೆ ಹೇಗೆ ಅರ್ಥವಾಗಲಿಲ್ಲ ನನಗೆ. ಹುಚ್ಚು ಹಿಡಿದಂತೆ ಮಾತನಾಡಿದೆ. ಆ ಗಡ್ಡದ ಗೊಡ್ಡ ಶಾಸ್ತ್ರದ ಸನ್ಯಾಸಿಯ ಮಗಳಾದಿಯ. ಕಾಶ್ಮೀರ ರಾಜನ ಕುವರಿಯಾದ ನೀನು ರಾಜಕುಮಾರನ ಕೈ ಹಿಡಿದು ಬಿಟ್ಟು ಈ ರೀತಿ ಮಾತನಾಡುವುದು ಸರ್ವರ ಮಾಡೆ. ನೀನೇನು ತಿಳಿಯದವಳೆ? ತುಂಬಿ ಹುಲ್ಲಿನ ಆಟಿಗೆ ಬಯಸಲಾರದ ಮುನಿವರನ ಬಯಸಿತು
ತಂದೆ ಮಗಳೇ ರೇಣುಕಾ, ಹೂವು ತುಂಬಿಯ ಸ್ನೇಹವನ್ನು ಕೇಳಬಹುದೇ ಹೊರತು ಹುಲ್ಲಿನ ಹಾಸಿಗೆಯಲ್ಲ. ಜನಕ ಮಗಳೇ ರೇಣುಕಾ, ಚಂದ್ರನಿಲ್ಲದೆ ಚಕೋರ್ಯ ಬಾಳುವುದಿಲ್ಲ, ನೀರಿಲ್ಲದೆ ನದಿ ಬದುಕುವುದಿಲ್ಲ, ಜಮದಗ್ನಿ ಇಲ್ಲದೆ ಈ ರೇಣುಕ ಬಾಳುವುದಿಲ್ಲ. ಅದು ಎಷ್ಟು ಮಾತ್ರಕ್ಕೆ ಸಾಧ್ಯ ಮಗಳೇ? ತಂದೆ ಮಗಳೇ ರೇಣುಕಾ, ಜಮದಗ್ನಿಗೆ ನನ್ನನ್ನು ಕೊಟ್ಟು ಲಗ್ನವನ್ನು ಮಾಡು ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ. ಆ ಹೇ ಮಗಳೇ ರೇಣುಕಾ, ಜನಕ ರಣರಂಗದಲ್ಲಿ ಶೂರರೊಡನೆ ಕಾದಾಡುವ ಶೌರ್ಯ ಧೈರ್ಯ ಸಾಹಸವ ರಾಜಕುಮಾರ ಕೈಯನ್ನು ಬಿಟ್ಟು ಸುವರ್ಣ ಆಭರಣವನ್ನು ಧರಿಸಿ ಶ್ರೇಷ್ಠ ದರ್ಪ ಸತಿಯಾರನ್ನು ಬಿಟ್ಟು ಆ ಸನ್ಯಾಸ ಮುರಿಸಿ ಅರಣ್ಯವಾಸವಾಗಿವ ಮಗಳೇ ಬಿಟ್ಟು ಬಿಡು. ನಿನ್ಗೆ ಯಾಕೆ ಸನ್ಯಾಸಿ ಮಗಳೇ? ಮಗಳೇ ರೇಣುಕಾ, ಪಕ್ಷಿ ಕಾಣುತ್ತಿರುವುದು ಮಗಳೇ? ಹೌದು ಮಗಳೇ. ಅದರ ಬಣ್ಣ ಕಪ್ಪಾಗಿರುವುದಲ್ಲ ಮಗಳೇ? ಮಗಳೇ ರೇಣುಕಾ, ಆದರೆ ಅದರ ಕಂಠದಿಂದ ಬರುವ ಕುಹು ಎನ್ನ ಶಬ್ದ ಬಹು ಇಂಪಾಗಿ ಕಾಣುವುದು ಮಗಳೇ? ಹೌದಲ್ಲವೇ? ಹೌದು ಮಗಳೇ. ಹೇಳುವನೆ ಕೇಳು. ಅದೇನು ಚೆನ್ನಾಗಿ ಹೇಳು. ಮಗಳೇ ರೇಣುಕಾ, ಗಿಡದಲ್ಲಿ ಕಾಣುತ್ತಿರುವ ಆ ಕೋಗಿಲೆಯ ಬಣ್ಣ ಕಪ್ಪು ಜಗತ್ತು ಮೆಚ್ಚಿಕೊಳ್ಳುವುದಿಲ್ಲ. ಹೌದು ಮಗಳೇ. ಹೌದು ತಂದೆ. ಆದರೆ ಅದರ ಕಂಠದಿಂದ ಬರುವ ಕುಹು ಎನ್ನ ಶಬ್ದ ಜಗತ್ತೇ ಮೆಚ್ಚಿಕೊಳ್ಳುವುದು. ಅದು ನನಗೆ ಸಹಜವಾಗಿ ಮೆಚ್ಚುವುದು ಮಗಳೇ. ತಂದೆ ಮಗಳೇ ರೇಣುಕಾ, ಅದರಂತೆ ಜಮದಗ್ನಿ ರೂಪ ಲಾವಣ್ಯಕ್ಕೆ ನಾನು ಮೆಚ್ಚಿಕೊಂಡಿಲ್ಲ, ಅವರ ಗುಣಗಾಂಭೀರ್ಯಕ್ಕೆ ನಾನು ಮೆಚ್ಚಿಕೊಂಡ್ರೆವಿನು. ಕಂಡಿಯ ಜನಕ, ಜಮದಗ್ನಿಯಿಂದಲೇ ಎನ್ನ ಜನ್ಮ ಸಾರ್ಥಕ. ಆಹೋ ಎನ್ನ ಮೋದ ಮಗಳಾದ ರೇಣುಕಾ, ಜನಕ ನವರತ್ನ ಮಾಲೆಗಳಿಂದ ಅಲಂಕೃತಳಾಗಿ ಚಿನ್ನದಿಂಚಿನ ಸೀರೆ ನುಟ್ಟು ಮುತ್ತು ಮಾಣಿಕ್ಯದ ಆಭರಣ ಧರಿಸಿ ಲಕ್ಷ್ಮಿ ಅಂತ ಪರಿಚಯ ಬಿಟ್ಟು ಓಹೋ ನೀನು ನೀರಾಭರಣ ಸುಂದರಿಯಾಗುವುದು ಎನ್ನಗೆ ಸರಿ ತೋರದು ಕೋರಿ ಹಾಗಾಗಿ ನೀನು ಅದ ಮಾಡಿ. ಮಗಳ
ತಂದೆ ಮಗಳೇ ರೇಣುಕಾ ಎನ್ನ ಮಾತು ಕೇಳಲಿ ಪೂರ್ತಿ. ಅದೇನ್ ಚೆನ್ನಾಗಿ ಹೇಳು ಮಗಳೇ. ಮಗಳೆಂಬ ನಿನ್ನ ರೀತಿ ಇದುವೇ ಏನು ನಿನ್ನ ಪ್ರೀತಿ ತಂದೆ. ಮಗಳೇ ರೇಣುಕಾ ತಾಯಿಯ ಗರ್ಭದಿಂದ ಬರುವಾಗ ನಾನು ಏನು ತಂದೆನಾ, ಸಾಯುವ ದಿನ ನಾನು ಏನು ಒಯ್ದೆನ. ಬರುವಾಗ ಯಾರು ತರುವುದಿಲ್ಲ, ಹೋಗುವಾಗ ಏನು ಒಯ್ಯುವುದಿಲ್ಲ, ಇದು ನನಗೆ ಗೊತ್ತಿರುವ ವಿಷಯ ಮಗಳೇ. ಮಗಳೇ ರೇಣುಕಾ ಸಿರಿ ಸಂಪತ್ತು ಎನ್ನುವುದು ಮಧ್ಯದಲ್ಲೇ ಬಂದು ಮಧ್ಯದಲ್ಲೇ ಹೋಗುವುದು. ಹೌದು ಮಗಳೇ. ಕಾಶ್ಮೀರ ಚಕ್ರವರ್ತಿ ತಿಳಿದುಕೋ ಈ ಮಾತಿನ ಅರ್ಥನೇ ಪೂರ್ತಿ. ಅಮ್ಮ ರೇಣುಕಾ ವೈರಾಗ್ಯದ ಮಾತನಾಡುವ ಈ ನಿನ್ನ ತತ್ವ, ಈ ನಿನ್ನ ನಡೆನುಡಿ ಪರಮ ವೀರಾಗಿಗಳಿಗೆ ಸನ್ಯಾಸಿರಿಗೆ ಅಷ್ಟಾವರಣದ ಅರಮನೆಯಲ್ಲಿ ಅಮರ ಭೋಗ ಅಮೃತಿಸುವ ನಮ್ಮಂತವರಿಗೆಲ್ಲ ಮಗಳೇ. ಮಗಳೇ ರೇಣುಕಾ ಜನಕ ಇಷ್ಟು ಕಠೋರವಾಗಿ ಮಾತನಾಡುವ ಯೋಗಿಯ ದರ್ಶನ ಮಾತ್ರದಿಂದ ಭೋಗಾದಿ ವಿಲಾಸ ಜೀವನ ತೊರೆಯಬೇಕೆಂದಿರುವೆ. ರಾಜ ಮರ್ಯಾದೆ ಕುಂದು ತರುವೆಯಾ? ನಿನ್ನ ತಂದೆಯ ಕೀರ್ತಿಯ ಮಸಿ ಬಳಿಯ ಮೂಢಮತಿ ಬಿಡು ನಿನ್ನ ಭ್ರಾಂತಿ. ಈ ನಿನ್ನ ಸೇರೆ ಸಂಪದವು ಬಯಸೇನು ಮುಂದಿನ ದಿನವು ಆಯೋಗಿಯ ಕರವು ಎನ್ನ ಮೈಗೆ ತಾಗಿದ ದಿನವು ಎನ್ನ ಬಾಳಿನ ಸೌಭಾಗ್ಯವು ಎನ್ನ ಬಾಳಿನ ಸೌಭಾಗ್ಯವು ಆಯ್ತು ಕಾವರವು ಎಲ್ಲ ಜೀವನವು ಆಯ್ತು ಕಾವರವು ಎಲ್ಲ ಜೀವನವು ನಾಳಿಂದ ಇದಕ್ಕೆ ನಾಟೋದಯವು ನಾಳಿಂದ ಇದಕ್ಕೆ ನಾಟೋದಯವು ತಂದೆ ಮಗಳೇ ರೇಣುಕಾ ಈ ನಿನ್ನ ಸಿರಿ ಸಂಪತ್ತು ಮುಂದೆ ಎಂದಿಗೂ ನಾನು ಬಯಸುವುದಿಲ್ಲ. ಹಾಗೆಲ್ಲ ಮಾತನಾಡಬಾರದು ಮಗಳೇ. ತಂದೆ ಮಗಳೇ ರೇಣುಕಾ ನಿನ್ನ ಅನುಮತಿಯನ್ನು ಪಡೆದುಕೊಂಡ ಮಲಪ್ರಭರದಿಗೆ ಸ್ಥಾನಕ್ಕೆ ಹೋದಾಗ ಆ ಯೋಗಿಯ ಕೈ ನನ್ನ ಮೈಗೆ ತಾಕಿದ ಕ್ಷಣವೇ ನನ್ನ ಜೀವನವು ಪಾವನವಾಯಿತು. ಛೀ ಎಂತ ಮಾತನಾಡುತ್ತಿರುವ ಮಗಳೇ. ಅವರೇ ಎನ್ನ ಪತಿ ಎಂದು ಅಂದೇ ನಿರ್ಧಾರವನ್ನು ಮಾಡಿಕೊಂಡನ ಜನಕ. ಆ ಜಮದಗ್ನಿಯಿಂದಲೇ ಎನ್ನ ಜನ್ಮ ಸಾರ್ಥಕ. ಆ ಹೇ ಮಗಳೇ ರೇಣುಕಾ ಆದಿಶೇಷನ ಪಣಿಯ ಮಣಿಯನ್ನು ಚಿನ್ನದಲ್ಲಿಟ್ಟರೆ ಅದಕ್ಕೆ ಶೃಂಗಾರ, ಕಬ್ಬಿಣ ಕಡಗದಲ್ಲಿದ್ದರೆ ಅದಕ್ಕೆ ಬೆಲೆ ಬರುವುದೇ? ಎತ್ತ ತಂದೆಯಾದ ನಾನು ಮುಂದೊಳಗಿ ಬರುವ ಕುಂದುಗಳು ಎತ್ತಂಬಲಿ ಮಗಳೇ ರೇಣುಕಾ ಜನಕ ಈ ನಿನ್ನ ನಿರ್ಧಾರ ಬದಲಿಸು, ಇಲ್ಲವಾದರೆ ನಿನ್ನ ರುಂಡವಂ ಕಡಿದು ಚೆನ್ನಿನಂತೆ ತೂರಿ ಬಿಡುವೆ. ಓಹೋ ನಿನ್ನ ನೆತ್ತಿಯ ಮೇಲಿನ ಮಾಸವು ಇನ್ನೂ ಆರಿಲ್ಲ. ನಿನಗಿಂತ ಛಲವ್ಯಾಪ್ತಕ್ಕೆ ಮಗಳೇ ಏಳಬೇಡ ಮುಂದೆ ಜನಕ ರೇಣುಕಾ ರತ್ನವು ತೆಪ್ಪಿಯಲ್ಲೆಸೆದರೂ ಒಂದೇ, ಮಸಿಬಟ್ಟಿಯಲ್ಲಿ ಮುಚ್ಚಿಟ್ಟರೂ ಒಂದೇ. ಅಪ್ಪಯ್ಯ ಮಗಳೇ ರೇಣುಕಾ ಅದನ್ನು ತೆಗೆದು ನೋಡಿದಾಗ ರಕ್ತವಾಗಿರುವುದೇ ಹೊರತು ಮಸಿಬಟ್ಟಿಯಾಗಲು ಸಾಧ್ಯವಿಲ್ಲ ತಂದೆ. ಇಂಥ ನೀತಿ ಮಾತನಾಡಬೇಡ ಮಗಳೇ. ಅಪ್ಪಯ್ಯ ಮಗಳೇ ರೇಣುಕಾ ಜಮದಗ್ನೆಯನ್ನು ಕೊಟ್ಟು ಲಗ್ನವನ್ನು ಮಾಡು. ಗಂಡ್ಯ ಜನಕ ಜಗದ ವಿಖ್ಯಾತಿ ಕಾಂತಿ ಕನಕ. ಆ ಹೇ ಮಗಳೇ ರೇಣುಕಾ ಜಪಮಾಲೆಯಂ ಧರಿಸಿ ನಾರು ಮುಡಿಯನ್ನುಟ್ಟು ಗೆಡ್ಡೆ ಗೆಣಸುವ ತಿನ್ನುವ ಸನ್ಯಾಸ ಮದುವೆ ಮಾಡಿಕೊಂಡು ನೀ ಯಾವ ಸುಖ ಪಡಿ ಮಗಳೇ. ಮಗಳೇ ರೇಣುಕಾ ಅಮೃತೂಲಿಕ ಕಲ್ಪದಲ್ಲಿ ಮಲಗಿದ ಈ ನಿನ್ನ ಸುಕೋಮಲ ಹುಲ್ಲಿನ ಮೇಲೆ ಮಲಗಿ ಕಲ್ಲು ಮುಳ್ಳುಗಳು ತುಳಿಯುತ್ತಾ ಕಾಲ ಕಳಿಯಮ್ಮ. ಮಗಳೇ ರೇಣುಕಾ ಬೇಡ ಬೇಡ ಮಗಳೇ, ನಿನ್ನ ಮೆಚ್ಚುವ ಅನೇಕ ರಾಜಪುತ್ರರ ಭಾವಚಿತ್ರಗಳು ಇಲ್ಲಿವೆ. ಇವರು ನೀನು ಯಾರನ್ನು ಮೆಚ್ಚುವೆಯೋ ಅವರಿಗೆ ನಿನ್ನ ವೈಭವದಿಂದ ಅವರಿಗೆ ವೈಭವದಿಂದ ನಿನ್ನ ದಾರಿ ಕೊಡುವೆ. ಇನ್ನೂ ಕಾಲಾಶ ಕೊಡುವೆ ಮಗಳೇ ರೇಣುಕಾ. ಆಲೋಚನೆ ಮಾಡಿ ನಿನ್ನ ನಿರ್ಧಾರ ತಿಳಿಸಿಕೋರಿ, ಮಾಡಿ ನೋಡಿ ನಿನ್ನ ಬಾಳು ಬಗೆಯುವ ಸನ್ಮಾರ್ಗದ ದಾರಿ. ರಾಜಾದಿರಾಜನಾದ ರೇಣುಕ ಮಹಾರಾಜ
ನೀನು ರೇಣುಕಾದೇವಿಯ ಲಗ್ನವನ್ನು ನಿರಾಕರಿಸಬೇಡ. ಅದು ಏತಕ್ಕೆಂದರೆ ರೇಣುಕಾ ಜಮದಗ್ನಿಯರು ಶಾಪಗ್ರಸ್ತ ದೇವತರು. ಅವರ ಲಗ್ನವನ್ನು ನಿರಾಕರಿಸಿದರೆ ನಮ್ಮ ಈ ಭೂಮಿಗೆ ಕೇಡು ಬರುವುದು. ಆದ ಕಾರಣ ಅವರ ಲಗ್ನವನ್ನು ಮಾಡಿದರೆ ಆ ರೇಣುಕೆಯ ಗರ್ಭದಲ್ಲಿ ಭಾರ್ಗವನ್ನು ಜನಿಸುವನು, ಈ ಭೂಭಾರವನ್ನು ಇಳಿಸುವನು. ಆದ ಕಾರಣ ಲಗ್ನವನ್ನು ಮಾಡಿ ನಿಶ್ಚಿಂತನಾಗು ರಾಜ ರವಿಕೋಟಿ ತೇಜ. ಅಯ್ಯೋ ಶಿವ ಶಿವ, ನಾನೆಂತ ಅಜ್ಞಾನಿ. ರೇಣುಕಾ ದೇವಿಯ ಜೀವನ ಚರಿತ್ರೆಯನ್ನು ಆಕಾಶವಾಣಿಯಿಂದ ತಿಳಿದುಕೊಂಡನಲ್ಲ, ಎನ್ನ ಮನಕ್ಕೆ ಮಹಾನಂದ ಪಟ್ಟನಲ್ಲ. ಇನ್ನು ಆಕಾಶವಾಣಿ ನುಡಿದಂತೆ ರೇಣುಕಾ ದೇವಿಯ ಜಮದಗ್ನಿಯನ್ನು ಮಹಾಜಮದಗ್ನಿ ಕಲ್ಯಾಣವನ್ನು ಮಹಾವೈಭವದಿಂದ ನಡೆಸಲು ಸಾರಥಿ, ಓ ಕಲ್ಯಾಣಕ್ಕೆ ಸಿದ್ಧಪಡಿಸುವ ಜಾಗೃತಿ. ನಿಮ್ಮೆಷ್ಟದಂತೆ ಕೃತವೀರ ಕಾರ್ಯವೀರಾರ್ಜುನ. ಆಹೋ ಬಂಗಾರದ ಬೊಂಬೆ ಅಂತರು ಎನ್ನ ಮಗಳೇ ರೇಣುಕಾ, ನೀನು ನನ್ನ ಮಗಳಲ್ಲ ತಾಯಿ, ನಮ್ಮ ವಂಶೋದ್ಧಾರದ ಕುವರಿ. ಆಹೋ ರೇಣುಕಾ, ನೆಚ್ಚಿನ ಮಗಳನ್ನು ಕಾಡಿ ಹುಚ್ಚನಂತೆ ಕಾಡಿದೆ, ನನ್ನ ಅಪರಾಧ ಕ್ಷಮಿಸುತ್ತಾಯೇ. ಇನ್ನು ನಿನ್ನ ಇಚ್ಛೆಗೆ ನಾನು ಅಡ್ಡ ಆಗಲಾರೆ. ಜಮದಗ್ನಿ ಮುನಿವರಿಗೆ ನಿನ್ನ ದಾರಿಯದಕ್ಕೂ ಸಿದ್ಧನಾಗಿರುವೆ. ನಾಳೆ ಭ್ರಮರಾಂಬ ದೇವಸ್ಥಾನದಲ್ಲಿ ನಿನ್ನ ವಿವಾಹ ಮಹೋತ್ಸವವನ್ನು ಖಂಡಿತ ಒಂದು ತಿಳಿಮಗಳೇ. ಸಾರಥಿ, ನಮ್ಮ ಪುತ್ರಿಯಾದ ರೇಣುಕಾ ದೇವಿ ವಿವಾಹ ಮಹೋತ್ಸವಕ್ಕೆ ಬಂಧು ಬಾಂಧವರನ್ನು ಮತ್ತು ಪುರೋಹಿತರನ್ನು ಬರೆಯುವ ಸಾರಥಿ.